ಇವತ್ತು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ಎಗ್ ಟ್ರೇ ಮ್ಯಾನುಫ್ಯಾಕ್ಚರಿಂಗ್ ಬಿಸ್ನೆಸ್ ಬಗ್ಗೆ. ಎಗ್ ಟ್ರೇ ಮ್ಯಾನುಫ್ಯಾಕ್ಚರಿಂಗ್ ಬಿಸ್ನೆಸ್ಸನ್ನು ಹೇಗೆ ಸ್ಟಾರ್ಟ್ ಮಾಡುವುದು, ಇನ್ವೆಸ್ಟ್ಮೆಂಟ್ ಎಷ್ಟಾಗತ್ತೆ, ಯಾವೆಲ್ಲ ರಾ ಮಟೀರಿಯಲ್ಸ್ಗಳು ಬೇಕಾಗತ್ತವೆ, ಏರಿಯಾ ಎಷ್ಟು ಬೇಕಾಗತ್ತೆ, ಲೇಬರ್ಸ್ಗಳು ಎಷ್ಟು ಜನ ಬೇಕಾಗ್ತಾರೆ, ಯಾವೆಲ್ಲ ಲೈಸೆನ್ಸ್ಗಳು ಬೇಕು, ಯಾವೆಲ್ಲ ಮಷಿನರಿಗಳು ಬೇಕಾಗತ್ತವೆ, ಯಾವ ರೀತಿ ಮಾರ್ಕೆಟಿಂಗ್ ಸ್ಟ್ರಾಟಜಿನ ಯೂಸ್ ಮಾಡಬೇಕಾಗತ್ತೆ, ಇದೆಲ್ಲರ ಕಂಪ್ಲೀಟ್ ಡೀಟೇಲ್ಸ್ನ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋನ ಎಂಡ್ವರೆಗೂ ನೋಡಿ. ನಾನು ನಿಮಗೆ ಮೊದಲನೇದಾಗಿ ಬಿಸ್ನೆಸ್ ರಿಸರ್ಚನ್ನು ಯಾವ ರೀತಿ ಮಾಡೋದಂತ ತಿಳಿಸ್ಕೊಡ್ತೀನಿ. ಮೊದಲು ನೀವು ನೀವು ಒಂದು ಬಿಸ್ನೆಸ್ಗೆ ಎಷ್ಟು ಡಿಮ್ಯಾಂಡ್ ಇದೆ ಅನ್ನೋದನ್ನು ತಿಳಿದುಕೊಳ್ಬೇಕಾಗತ್ತೆ. ಇಲ್ಲಿ ಏಗ್ಗಳನ್ನು ಸಾಕಷ್ಟು ಜನ ಯೂಸ್ ಮಾಡ್ತಾರೆ, ತುಂಬ ಡಿಮ್ಯಾಂಡ್ ಇದೆ ಈ ಬಿಸ್ನೆಸ್ಗೆ. ಈ ಏಗ್ಗಳನ್ನು ಟ್ರೇಗಳಲ್ಲಿ ಹಾಕಿ ಸಪ್ಲೈ ಮಾಡಲಾಗತ್ತೆ. ಈ ರೀತಿ ಮಾಡೋದ್ರಿಂದ ಏಗ್ಗಳು ಒಡೆಯೋದಿಲ್ಲ, ಹಾಗಾಗಿ ಎಗ್ ಟ್ರೇಗಳಿಗೆ ತುಂಬ ಡಿಮ್ಯಾಂಡ್ ಇದೆ. ಇನ್ನು ಸಪ್ಲೈ, ಈ ಟ್ರೇಗಳು ಎಲ್ಲಿಂದ ಸಪ್ಲೈ ಆಗ್ತಾ ಇವೆ, ಯಾವ ರೀತಿಯ ಟ್ರೇಗಳಿಗೆ ಹೆಚ್ಚು ಸಪ್ಲೈ ಆಗ್ತಾ ಇವೆ ಅನ್ನೋದನ್ನು ನೀವು ತಿಳಿದುಕೊಳ್ಬೇಕಾಗತ್ತೆ. ಇನ್ನು ಪ್ರೈಸನ್ನು ನೀವಿಲ್ಲಿ ಚೆಕ್ ಮಾಡ್ಕೊಳ್ಬೇಕು. ಯಾವ ಕ್ವಾಲಿಟಿಯ ಟ್ರೇಗಳು ಮಾರ್ಕೆಟ್ನಲ್ಲಿ ಯಾವ ಪ್ರೈಸ್ನಲ್ಲಿ ಸೇಲ್ ಆಗ್ತಾ ಇವೆ ಅನ್ನೋದನ್ನು ನೀವು ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಕಾಂಪಿಟೇಟರ್, ಈ ನಿಮ್ಮ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡುವಂಥ ಏರಿಯಾದಲ್ಲಿ ನಿಮಗೆ ಯಾರು ಕಾಂಪಿಟೇಟರ್ ಇದ್ದಾರೆ ಅನ್ನೋದನ್ನು ನೀವು ಮೊದಲು ತಿಳಿದುಕೊಳ್ಬೇಕಾಗತ್ತೆ. ಇನ್ನು ಕಸ್ಟಮರ್ ಸರ್ವೆ, ನೀವು ಬಿಸ್ನೆಸ್ಸನ್ನು ಮಾಡುವಂಥ ಏರಿಯಾದಲ್ಲಿ ಕಸ್ಟಮರ್ಗಳ ಸಂಖ್ಯೆ ಎಷ್ಟಿದೆ, ಯಾವ ರೀತಿಯ ಟ್ರೇಗಳು ಇಲ್ಲಿ ಸೇಲ್ ಆಗ್ತೇವೆ, ಇದೆಲ್ಲದರ ಬಗ್ಗೆ ಕೂಡ ನೀವು ತಿಳಿದುಕೊಳ್ಬೇಕಾಗತ್ತೆ. ಇನ್ನು ಈ ಬಿಸ್ನೆಸ್ ಮಾಡೋದಕ್ಕೆ ಬೇಕಾಗುವಂಥ ರಾ ಮಟೀರಿಯಲ್ಸ್, ವೇಸ್ಟ್ ಪೇಪರ್ಸ್, ಕೆಮಿಕಲ್ಸ್, ಅದರ್ ಮಟೀರಿಯಲ್ಸ್, ಪ್ಯಾಕಿಂಗ್ ಮಟೀರಿಯಲ್ಸ್. ಇಲ್ಲಿ ವೇಸ್ಟ್ ಪೇಪರ್ ಮತ್ತು ಕೆಮಿಕಲ್ಸ್ ಇವು ಮೇನ್ ರಾ ಮಟೀರಿಯಲ್ಸ್ಗಳಾಗಿವೆ. ಇನ್ನು ಮಷಿನರಿಗಳು, ಇಲ್ಲಿ ಮೋಲ್ಡಿಂಗ್ ಮಷಿನ್ ಮತ್ತು ಹೀಟಿಂಗ್ ಮಷಿನ್ ಬೇಕಾಗತ್ತವೆ. ಮೊದಲು ಟೈಪ್ಸ್ ಆಫ್ ಮಷಿನರಿಗಳು ಕೂಡ ಬರುತ್ತವೆ, ರೋಟರೇಟರಿ ಮಷಿನ್, ಸೆಮಿ ಆಟೋಮೆಟಿಕ್ ಮಷಿನ್, ತ್ರೀ ಪೀಸ್ ಮಷಿನ್, ಎಗ್ ಟ್ರೇ ಪ್ಯಾಕ್ ಮೇಕಿಂಗ್ ಮಷಿನ್, ಇಷ್ಟು ಮಷಿನ್ಗಳಿಲ್ಲಿ ಬೇಕಾಗತ್ತವೆ. ಇನ್ನು ಇನ್ವೆಸ್ಟ್ಮೆಂಟ್, ಇನ್ವೆಸ್ಟ್ಮೆಂಟ್ ಇಲ್ಲಿ ನೀವು ಸ್ಮಾಲ್ ಸ್ಕೇಲಿಂದ ಸ್ಟಾರ್ಟ್ ಮಾಡಬಹುದು ಅಥವಾ ಲಾರ್ಜ್ ಸ್ಕೇಲಿಂದ ಕೂಡ ಸ್ಟಾರ್ಟ್ ಮಾಡಬಹುದು. ಸ್ಮಾಲ್ ಸ್ಕೇಲಿಂದ ಸ್ಟಾರ್ಟ್ ಮಾಡಿದರೆ ನಿಮಗೆ ಇಲ್ಲಿ 600,000 ಇನ್ವೆಸ್ಟ್ಮೆಂಟ್ ಆಗತ್ತೆ. ಅದೇ ಹೈ ಇನ್ವೆಸ್ಟ್ಮೆಂಟ್ನಿಂದ ನೀವು ಸ್ಟಾರ್ಟ್ ಮಾಡಿದರೆ 23,000,000ವರೆಗೂ ನೀವು ಇನ್ವೆಸ್ಟ್ಮೆಂಟನ್ನು ಮಾಡಬಹುದು. ಅಂದರೆ ಇಲ್ಲಿ ಟೋಟಲಾಗಿ 6-23 ಲಕ್ಷ ಇನ್ವೆಸ್ಟ್ಮೆಂಟ್ ಇಲ್ಲಿ ಆಗತ್ತೆ. ಈ ಇನ್ವೆಸ್ಟ್ಮೆಂಟ್ನಲ್ಲಿ ಲೈಸೆನ್ಸ್ ಕಾಸ್ಟ್ ಇರ್ಬೋದು, ವರ್ಕಿಂಗ್ ಕೆಪಾಸಿಟಿ, ಇಲ್ಲಿ ಲೇಬರ್ ಕಾಸ್ಟ್ ಮತ್ತು ಇಲ್ಲಿ ಮಷಿನರಿ ಕಾಸ್ಟ್, ರಾ ಮಟೀರಿಯಲ್ಸ್ ಇವೆಲ್ಲವೂ ಕೂಡ ಇನ್ಕ್ಲೂಡ್ ಆಗಿರುತ್ತವೆ. ಟಾರ್ಗೆಟೆಡ್ ಕಸ್ಟಮರ್ಸ್, ಹೋಲ್ಸೇಲರ್, ರೀಟೇಲರ್, ಮಾಲ್ಸ್, ಸೂಪರ್ ಮಾರ್ಕೆಟ್, ಲೋಕಲ್ ಶಾಪ್, ಫುಡ್ ಇಂಡಸ್ಟ್ರಿ, ಮತ್ತು ಇಲ್ಲಿ ರೆಸ್ಟೋರೆಂಟ್ ಮತ್ತು ಹೋಟೆಲ್ಸ್, ಮತ್ತು ಆನ್ಲೈನಲ್ಲೂ ಕೂಡ ನೀವು ಸೇಲ್ ಮಾಡಬಹುದು. ಮೊದಲು ನೀವು ಲೋಕಲ್ ಮಾರ್ಕೆಟನ್ನು ಟಾರ್ಗೆಟ್ ಮಾಡ್ಕೊಳ್ಬೇಕಾಗತ್ತೆ, ನಂತರ ಹೋಲ್ಸೇಲ್ ಶಾಪು, ಹೀಗೆ ನೀವು ಮಾರ್ಕೆಟನ್ನು ಜಾಸ್ತಿ ಮಾಡ್ತಾ ಹೋಗಬೇಕಾಗತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಗ್ ಟ್ರೇ ಮ್ಯಾನುಫ್ಯಾಕ್ಚರಿಂಗ್ ಬಿಸ್ನೆಸ್ಸನ್ನು ಹೇಗೆ ಸ್ಟಾರ್ಟ್ ಮಾಡುವುದು ಅಂತ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ಬಿಸ್ನೆಸ್ ರಿಲೇಟೆಡ್ ವಿಡಿಯೋಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ಬಿಸ್ನೆಸ್ ಮಾಹಿತಿಯೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.